ನಮಸ್ಕಾರ. ಮುಖ್ಯಾಂಶಗಳು. ಅಮೃತ ಭಾರತಿಗೆ ಕನ್ನಡ ದಾರತಿ ವಿಶಿಷ್ಟ ಕಾರ್ಯಕ್ರಮ. ಹರ್ ಘರ್ ತಿರಂಗ ಅಭಿಯಾನ ಯಶಸ್ವಿಗೊಳಿಸಲು ದೇಶವಾಸಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಕರೆ. ಸೈಬರ್ ಅಪರಾಧ ಹೆಚ್ಚಳ ಕಳವಳಕಾರಿ. ಪೊಲೀಸ್ ಇಲಾಖೆಯಲ್ಲಿ ಕಾಲಾನುಸಾರ ಬದಲಾವಣೆ ಅಗತ್ಯ. ಉಪರಾಷ್ಟ್ರಪತಿ ಎಂ ವೆಂಕಯ್ಯನಾಯ್ಡು. ಆದಾಯ ತೆರಿಗೆ ಪಾವತಿಸಲು ಇಂದು ಕೊನೆಯ ದಿನ. 5 ಕೋಟಿಗೂ ಹೆಚ್ಚು ಮಂದಿಯಿಂದ ತೆರಿಗೆ ಪಾವತಿ. ದೇಶೀಯ ಧ್ಯಾನ ಪರಂಪರೆಗೆ ಆದ್ಯತೆ. ಪ್ರಬಲ ಇಚ್ಛಾಶಕ್ತಿಯಿಂದ ಬದಲಾವಣೆ ಸಾಧ್ಯ. ಸಚಿವ ಡಾಕ್ಟರ್ ಸಿಎನ್ ಅಶ್ವತ್ಥನಾರಾಯಣ. ವಾರ್ತೆಗಳ ವಿವರ. ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಜನಪ್ರಿಯ ಆಕಾಶವಾಣಿಯ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿಂದು ಹಲವು ವಿಷಯಗಳನ್ನು ಹಂಚಿಕೊಂಡರು. ದೇಶವಾಸಿಗಳೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ತಮ್ಮ 91ನೇ ಆವೃತ್ತಿಯ ಮನದ ಮಾತಿನಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಪೂರೈಸುತ್ತಿರುವ ಈ ಬಾರಿಯ ಸ್ವಾತಂತ್ರ್ಯ ದಿನಾಚರಣೆ ಒಂದು ಅದ್ಭುತ ಮತ್ತು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ ಎಂದರು. ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಜನಾಂದೋಲನದ ರೂಪ ಪಡೆಯುತ್ತಿರುವುದು ಸಂತಸದ ಸಂಗತಿ. ಕೆಲವು ವಾರಗಳ ಹಿಂದೆ ಕರ್ನಾಟಕದಲ್ಲಿ ಅಮೃತ ಭಾರತಿಗೆ ಕನ್ನಡ ದಾರತಿ ಎಂಬ ವಿಶಿಷ್ಟ ಅಭಿಯಾನ ಪ್ರಾರಂಭಿಸಲಾಯಿತು. ಇದರಲ್ಲಿ ರಾಜ್ಯದ 75 ಸ್ಥಳಗಳಲ್ಲಿ ಸ್ವಾತಂತ್ರ್ಯದ ಅಮೃತ ಮಹೋತ್ಸವಕ್ಕೆ ಸಂಬಂಧಿಸಿದ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸ್ಮರಿಸುವುದರೊಂದಿಗೆ ಸ್ಥಳೀಯ ಸಾಹಿತ್ಯ ಸಾಧಕರನ್ನು ಮುನ್ನೆಲೆಗೆ ತರುವ ಪ್ರಯತ್ನಗಳು ನಡೆದವು ಎಂದು ಪ್ರಧಾನಿ ತಿಳಿಸಿದರು. ಐತಿಹಾಸಿಕ ಪಲ್ಕೆ ಗವಾಹ ಬನ್ನೆ ಜಾ ರಹೆ ಹೇ ಈಶ್ವರನೆ ಯೇ ಹಮೆ ಬಹುತ್ ಬಡ ಸೌಭಾಗ್ಯ ದಿಯಾ ಹೈ ಆಪ್ ಭಿ ಸೋಚಿಯೆ ಅಗರ್ ಹಮ ಗುಲಾಮಿ ಕೆ ದೌರ್ ಮೇ ಪೈದಾ ಹುಯೆ ಹೋತೆ ತೋ ಇಸ್ ದಿನ ಕಿ ಕಲ್ಪನಾ ಹಮಾರೆ ಲಿಯೆ ಕೈಸಿ ಹೋತಿ. गुलामी से मुक्ति की वो तड़प, पराधीनता की बेड़ियों से आजादी की वो बेचैनी कितनी बड़ी रही होगी जब वंदे मातरम और भारत माँ की जय बोलते हुए हम आने वाली पीढ़ियों के लिए अपना जीवन समर्पित कर देते, जवानी खपा देते. अब से कुछ हफ्ते पहले कर्नाटका में ಆಜಾದಿ ಕಾ ಅಮೃತ ಮಹೋತ್ಸವ ಅಂಗವಾಗಿ ದೇಶಾದ್ಯಂತ 24 ರಾಜ್ಯಗಳ 75 ನಿಲ್ದಾಣಗಳನ್ನು ಗುರುತಿಸಿ ಅತ್ಯಂತ ಸುಂದರವಾಗಿ ಅಲಂಕರಿಸಲಾಗುತ್ತಿದೆ. ಇವುಗಳಲ್ಲಿ ಹಲವು ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು. ಭವ್ಯ ಕಾರ್ಯಕ್ರಮ ಆಯೋಜಿಸಿದೆ. ಇನ್ಮೆ ಕರ್ನಾಟಕಕ್ಕೆ ಮಹಾನ್ ಸ್ವತಂತ್ರತಾ ಸೇನಾನಿಯೋ ಯಾದ ಕರ್ನೆಕ್ಕೆ ಸಾಥಿ ಸ್ಥಾನೀಯ ಸಾಹಿತ್ಯಕ್ಕೆ ಉಪಲಬ್ಧಿಯೋ ಭೀ ಸಾಮ್ನೆ ಲಾನೆಕ್ಕೆ ಕೋಶಿಶ್ ಕೈಗೈ. ಸಾಥಿಯೋ ಇಸಿ ಜುಲೈ ಮೇ ಏಕ್ ಬಹುತ್ ಹಿ ರೋಚಕ್ ಪ್ರಯಾಸ್ ಹುವಾ ಹೈ. ಆಜಾದಿ ಕಾ ಅಮೃತ ಮಹೋತ್ಸವ ಅಂಗವಾಗಿ ದೇಶಾದ್ಯಂತ 24 ರಾಜ್ಯಗಳ 75 ರೈಲು ನಿಲ್ದಾಣಗಳನ್ನು ಗುರುತಿಸಿ ಅತ್ಯಂತ ಸುಂದರವಾಗಿ ಅಲಂಕರಿಸಲಾಗುತ್ತಿದೆ. ಇವುಗಳಲ್ಲಿ ಹಲವು ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು. ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಭಾಗವಾಗಿ ಆಗಸ್ಟ್ 13ರಿಂದ 15ರವರೆಗೆ ವಿಶೇಷ ಅಭಿಯಾನ ಆಯೋಜಿಸಲಾಗಿದೆ. ಹರ್ ಘರ್ ತಿರಂಗಾದಲ್ಲಿ ಭಾಗಿಯಾಗಿ ಪ್ರತಿ ಮನೆಯಲ್ಲಿ ತ್ರಿವರ್ಣ ಧ್ವಜ ಹಾರಿಸಬೇಕು. ತ್ರಿವರ್ಣ ಧ್ವಜ ನಮ್ಮನ್ನು ಬೆಸೆಯುತ್ತದೆ, ದೇಶಕ್ಕಾಗಿ ಏನನ್ನಾದರೂ ಮಾಡಲು ಪ್ರೇರೇಪಿಸುತ್ತದೆ. ಆಗಸ್ಟ್ 2ರಿಂದ ಆಗಸ್ಟ್ 15ರವರೆಗೆ ನಾವೆಲ್ಲರೂ ನಮ್ಮ ಸಾಮಾಜಿಕ ಮಾಧ್ಯಮ ಜಾಲತಾಣಗಳಲ್ಲಿ ಪ್ರೊಫೈಲ್ ಚಿತ್ರಗಳಲ್ಲಿ ತ್ರಿವರ್ಣ ಧ್ವಜ ಹಾಕಬೇಕು ಎಂದು ತಿಳಿಸಿದರು. 13 ಸೆ 15 ಅಗಸ್ಟ್ ತಕ್ ಆಪ್ ಅಪ್ನೆ ಘರ್ ಪರ್ ತಿರಂಗಾ ಜರೂರ್ ಫಹರಾಯೆ ಯಾ ಉಸೆ ಅಪ್ನೆ ಘರ್ ಪರ್ ಲಗಾಯೆ. ತಿರಂಗಾ ಹಮೆ ಜೋಡ್ತಾ ಹೈ, ಹಮೆ ದೇಶ್ ಕೆ ಲಿಯೆ ಕುಛ್ ಕರ್ನೆ ಕೆ ಲಿಯೆ ಪ್ರೇರಿತ್ ಕರ್ತಾ ಹೈ. ಕೊರೋನಾ ಕೆ ಖಿಲಾಫ್ ಲಡಾಯಿ ಮೇ ಕೊರೋನಾ ವಿರುದ್ಧದ ಹೋರಾಟದಲ್ಲಿ ಆಯುಷ್ ಪದ್ಧತಿ ಜಾಗತಿಕ ಮಟ್ಟದಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಪ್ರಪಂಚದಾದ್ಯಂತ ಆಯುರ್ವೇದ ಮತ್ತು ಭಾರತೀಯ ಔಷಧದ ಬಗ್ಗೆ ಆಸಕ್ತಿ ಹೆಚ್ಚುತ್ತಿದೆ. ಆಯುಷ್ ಉತ್ಪನ್ನಗಳ ರಫ್ತು ಪ್ರಮಾಣ ದಾಖಲೆಯ ಬೆಳವಣಿಗೆ ಕಂಡಿದೆ. ಈ ವಲಯದಲ್ಲಿ ಅನೇಕ ಹೊಸ ಸ್ಟಾರ್ಟ್ಅಪ್ಗಳು ಹೊರಹೊಮ್ಮುತ್ತಿರುವುದು ಸಂತಸದ ಸಂಗತಿ ಎಂದರು. औषधीय पौधों पर रिसर्च में भी बहुत वृद्धि हुई है. इस बारे में बहुत सी रिसर्च स्टडीज पब्लिश हो रही है. निश्चित रूप से एक अच्छी शुरुआत है. साथियों, ಜೇನುತುಪ್ಪದ ಸವಿ ರೈತರ ಬದುಕನ್ನು ಬದಲಾಯಿಸುತ್ತಿದೆ, ಅವರ ಆದಾಯವನ್ನು ದ್ವಿಗುಣಗೊಳಿಸುತ್ತಿದೆ.
ಕರ್ನಾಟಕದ ರೈತ ಮಧುಕೇಶ್ವರ ಹೆಗಡೆ ಅವರು 50 ಜೇನುನೊಣಗಳ ಕಾಲೋನಿಗಳಿಗೆ ಕೇಂದ್ರ ಸರ್ಕಾರದಿಂದ ಸಹಾಯಧನ ಪಡೆದಿದ್ದು ಇಂದು ಅವರು 800 ಕ್ಕೂ ಹೆಚ್ಚು ಕಾಲೋನಿಗಳನ್ನು ಹೊಂದಿದ್ದಾರೆ ಎಂದರು ದೇಶದಲ್ಲಿ ವಿವಿಧ ರಾಜ್ಯಗಳಲ್ಲಿ ಆದಿವಾಸಿ ಸಮುದಾಯದ ಅನೇಕ ಪಾರಂಪರಿಕ ಜಾತ್ರೆಗಳು ಕೂಡ ನಡೆಯುತ್ತಿವೆ ಇವುಗಳಲ್ಲಿ ಕೆಲವು ಜಾತ್ರೆಗಳು ಬುಡಕಟ್ಟು ಸಂಸ್ಕೃತಿಯೊಂದಿಗೆ ತಳುಕು ಹಾಕಿಕೊಂಡಿದ್ದರೆ ಕೆಲವು ಜಾತ್ರೆಗಳು ಬುಡಕಟ್ಟು ಇತಿಹಾಸ ಹಾಗೂ ಪರಂಪರೆಗೆ ಸಂಬಂಧಿಸಿದ್ದಾಗಿದೆ ಎಂದರು हमारे देश में अलग अलग राज्यों में आदिवासी समाज के भी कई पारंपरिक मेले होते हैं इनमें से कुछ मेले आदिवासी संस्कृति से जुड़े हैं तो कुछ का आयोजन आदिवासी इतिहास और विरासत से जुड़ा है जैसे कि आपको अगर एक भारत श्रेष्ठ भारत भावनेयन्नु बलिष्ठवागिसलु अत्यंत अगत्यवागिदे एंदरु ಆಟಿಕೆಗಳ ರಫ್ತಿನಲ್ಲಿ ಪವರ್ ಹೌಸ್ ಎನಿಸುವ ಸಾಮರ್ಥ್ಯ ಆಟಿಕೆಗಳ ರಫ್ತಿನಲ್ಲಿ ಪವರ್ ಹೌಸ್ ಎನಿಸುವ ಸಾಮರ್ಥ್ಯ ಭಾರತಕ್ಕೆ ಇದೆ ಸ್ಥಳೀಯ ಆಟಿಕೆಗಳು ಪರಂಪರೆ ಹಾಗೂ ಪ್ರಕೃತಿ ಎರಡಕ್ಕೂ ಅನುಗುಣವಾಗಿರುತ್ತದೆ ಪರಿಸರ ಸ್ನೇಹಿಯಾಗಿರುತ್ತವೆ ಇಂದು ನಿಮ್ಮೊಂದಿಗೆ ಭಾರತೀಯ ಆಟಿಕೆಗಳ ಯಶಸ್ಸನ್ನು ಹಂಚಿಕೊಳ್ಳಲು ಬಯಸುತ್ತೇನೆ ಬೆಂಗಳೂರಿನಲ್ಲಿ ಶೂಮಿ ಆಟಿಕೆಗಳ ಹೆಸರಿನ ನವೋದ್ಯಮ ಪರಿಸರ ಸ್ನೇಹಿ ಆಟಿಕೆಗಳತ್ತ ಗಮನಹರಿಸುತ್ತಿದೆ ನಾವೆಲ್ಲರೂ ಸೇರಿ ಭಾರತೀಯ ಆಟಿಕೆಗಳನ್ನು ವಿಶ್ವದೆಲ್ಲೆಡೆ ಮತ್ತಷ್ಟು ಜನಪ್ರಿಯಗೊಳಿಸೋಣ ಇದರೊಂದಿಗೆ ಹೆಚ್ಚು ಹೆಚ್ಚು ಭಾರತೀಯ ಆಟಿಕೆಗಳನ್ನು ಪದಬಂಧಗಳನ್ನು ಖರೀದಿಸಬೇಕು ಎಂದು ತಿಳಿಸಿದರು AR based flash cards और AR based story books बना रही है पुणे की कंपनी फनवेंशन लर्निंग खिलौने और एक्टिविटी पजल्स के जरिए साइंस टेक्नोलॉजी और मैथ्स में बच्चों की दिलचस्पी बढ़ाने में जुटी है मैं खिलौनों की दुनिया में शानदार काम कर रहे ऐसे सभी मैन्युफैक्चरर्स को स्टार्टअप्स को बहुत बहुत बधाई देता हूं आइए हम सब मिलकर भारतीय खिलौनों को दुनिया भर में और अधिक लोकप्रिय बनाएं इसके साथ ही मैं अभिभावकों से भी आग्रह करना चाहूंगा कि वे अधिक से अधिक भारतीय खिलौने पजल्स और गेम्स खरीदें इसी महीने ಇಂದು ಯುವಜನತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ದೇಶ ಹೆಮ್ಮೆ ಪಡುವಂತೆ ಮಾಡುತ್ತಿದೆ ಇದೇ ತಿಂಗಳು ಪಿವಿ ಸಿಂಧು ಅವರು ಸಿಂಗಾಪುರ್ ಓಪನ್ನಲ್ಲಿ ಚೊಚ್ಚಲ ಪ್ರಶಸ್ತಿ ಗಳಿಸಿದ್ದಾರೆ ನೀರಜ್ ಚೋಪ್ರಾ ಕೂಡ ತಮ್ಮ ಅತ್ಯುತ್ತಮ ಪ್ರದರ್ಶನ ನೀಡಿ ವರ್ಲ್ಡ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ದೇಶಕ್ಕಾಗಿ ರಜತ ಪದಕ ಗೆದ್ದುಕೊಟ್ಟರು ಐರ್ಲೆಂಡ್ ಪ್ಯಾರಾ ಬ್ಯಾಡ್ಮಿಂಟನ್ ಇಂಟರ್ನ್ಯಾಷನಲ್ನಲ್ಲಿ ಕೂಡ ನಮ್ಮ ಆಟಗಾರರು 11 ಪದಕಗಳನ್ನು ಗೆದ್ದು ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ ರೋಮ್ನಲ್ಲಿ ನಡೆದ ವರ್ಲ್ಡ್ ಕೆಡೆಟ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ನಲ್ಲಿ ಕೂಡ ಭಾರತೀಯ ಆಟಗಾರರು ಅತ್ಯುತ್ತಮ ಪ್ರದರ್ಶನ ನೀಡಿದ್ದಾರೆ ಎಂದರು ವರ್ಲ್ಡ್ ಕೆಡೆಟ್ ರೆಸ್ಲಿಂಗ್ ಚಾಂಪಿಯನ್ಶಿಪ್ ಮೇಬಿ ಭಾರತೀಯ ಖಿಲಾಡಿಯೋ ನೆ ಬೆಹತರೀನ್ ಪ್ರದರ್ಶನ ಕಿಯಾ ಹಮಾರೆ ಅಥ್ಲೀಟ್ ಸೂರಜ್ ನೆ ತೋ ಗ್ರೇಕೋ ರೋಮನ್ ಇವೆಂಟ್ ಮೇ ಕಮಾಲ್ ಹಿ ಕರ್ ದಿಯಾ उन्होंने 32 साल के लंबे अंतराल के बाद इस इवेंट में रेसलिंग का गोल्ड मेडल जीता है खिलाड़ियों के लिए ಮುಂದಿನ ಬಾರಿ ನಾವು ನಮ್ಮ ಈ ಅಮೃತ ವರ್ಷದ ಬೇರೆ ಬೇರೆ ವರ್ಣಗಳ ಬಗ್ಗೆ ಮತ್ತೊಮ್ಮೆ ಮಾತನಾಡೋಣ ಎಂದು ಪ್ರಧಾನಿ ಹೇಳಿದರು 17 ವಿಮೆನ್ಸ್ ವರ್ಲ್ಡ್ ಕಪ್ ಉಸ್ಕಿ ಭಿ ಮೇಜಬಾನಿ ಕರ್ನೆ ಜಾ ರಹಾ ಹೈ ಯಹ ಟೂರ್ನಾಮೆಂಟ್ ಅಕ್ಟೋಬರ್ ಕೆ ಆಸ್ ಪಾಸ್ ಹೋಗಾ ಜೋ ಖೇಲೋ ಕೆ ಪ್ರತಿ ದೇಶ ಕಿ ಬೇಟಿಯೋ ಕಾ ಉತ್ಸಾಹ ಬಢಾಯೇಗಾ मेरे प्यारे देशवासियों आज हमने आजादी के 75 साल पर देश की यात्रा के साथ अपनी चर्चा शुरू की थी अगली बार जब हम मिलेंगे तब हमारे अगले 25 साल की यात्रा भी शुरू हो चुकी होगी अपने घर और अपनों के घर पर हमारा प्यारा तिरंगा फहरे इसके लिए हम सबको जुटना है आपने इस बार स्वतंत्रता दिवस को कैसे मनाया क्या कुछ खास किया ये भी मुझसे जरूर साझा करिएगा अगली बार हम अपने इस अमृत पर्व के अलग अलग रंगों पर फिर से बात करेंगे तब तक के लिए मुझे आज्ञा दीजिए बहुत बहुत धन्यवाद
ಸೈಬರ್ ಹಾಗೂ ಇತರ ಅತ್ಯಾಧುನಿಕ ಅಪರಾಧ ಕೃತ್ಯಗಳು ಏರಿಕೆಯಾಗುತ್ತಿರುವುದು ಅತ್ಯಂತ ಕಳವಳಕಾರಿಯಾಗಿದೆ ಎಂದು ಉಪರಾಷ್ಟ್ರಪತಿ ಎಂ ವೆಂಕಯ್ಯ ನಾಯ್ಡು ತಿಳಿಸಿದ್ದಾರೆ. ಚೆನ್ನೈನಲ್ಲಿಂದು ತಮಿಳುನಾಡು ಪೊಲೀಸ್ ಅಧಿಕಾರಿಗಳಿಗೆ ರಾಷ್ಟ್ರಪತಿಗಳ ಕಲರ್ಸ್ ಪದಕ ಪ್ರದಾನ ಮಾಡಿ ವಿಶೇಷ ಅಂಚೆ ಲಕೋಟೆ ಬಿಡುಗಡೆಗೊಳಿಸಿದ ನಂತರ ಅವರು ಪ್ರತಿಷ್ಠಿತ ರಾಷ್ಟ್ರಪತಿಗಳ ಕಲರ್ಸ್ ಪದಕ ಮುಡಿಗೇರಿಸಿಕೊಂಡ ತಮಿಳುನಾಡು ರಾಜ್ಯ ಪೊಲೀಸ್ ದಕ್ಷಿಣ ಭಾರತದ ಮೊದಲ ರಾಜ್ಯವಾಗಿದೆ ಎಂದರು. ಪೊಲೀಸ್ ಪಡೆಗಳಲ್ಲಿ ಅತಿ ಹೆಚ್ಚಿನ ಮಹಿಳೆಯರನ್ನು ಹೊಂದಿದ ರಾಜ್ಯಗಳ ಪೈಕಿ ತಮಿಳುನಾಡು ಮೊದಲ ಸ್ಥಾನದಲ್ಲಿದ್ದು ಮಹಿಳಾ ಕಮಾಂಡೋ ಪಡೆ ಹೊಂದಿರುವ ರಾಜ್ಯ ಎಂಬ ಹೆಗ್ಗಳಿಕೆ ಪಡೆದುಕೊಂಡಿದೆ. ಪೊಲೀಸ್ ಪಡೆಗಳು ಕಾಲಕ್ಕೆ ತಕ್ಕಂತೆ ಆಧುನೀಕರಣಗೊಂಡು ಸೈಬರ್ ಅಪರಾಧಗಳಂತಹ ಅತ್ಯಾಧುನಿಕ ಅಪರಾಧಗಳನ್ನು ನಿಭಾಯಿಸಲು ಸನ್ನದ್ಧವಾಗಿರಬೇಕು ಎಂದರು. ಆದಾಯ ತೆರಿಗೆ ಪಾವತಿಸಲು ಇಂದು ಕೊನೆಯ ದಿನವಾಗಿದ್ದು ಗಡುವು ಮೀರಿದ ಆದಾಯ ತೆರಿಗೆ ಪಾವತಿ ಮಾಡುವವರಿಗೆ ದಂಡ ವಿಧಿಸಲಾಗುವುದು ಎಂದು ಸಚಿವಾಲಯದ ಪ್ರಕಟಣೆಯಲ್ಲಿ ತಿಳಿಸಿದೆ. ಈ ಹಿಂದಿನ ಮೂರು ವರ್ಷಗಳ ರಿಟರ್ನ್ಸ್ ಸಲ್ಲಿಕೆ ಅವಧಿಯನ್ನು ವಿಸ್ತರಣೆ ಮಾಡಲಾಗಿತ್ತು. ಆದರೆ ಈ ವರ್ಷ ಜುಲೈ 31ರೊಳಗೆ ರಿಟರ್ನ್ಸ್ ಸಲ್ಲಿಸುವುದು ಕಡ್ಡಾಯವಾಗಿದೆ. ನಾಳೆಯಿಂದ ರಿಟರ್ನ್ಸ್ ಸಲ್ಲಿಸಲು ಅವಕಾಶವಿದ್ದರೂ ದಂಡ ಸಮೇತ ರಿಟರ್ನ್ಸ್ ಸಲ್ಲಿಸಬೇಕಾಗುತ್ತದೆ. ಇದುವರೆಗೆ ಸುಮಾರು 5 ಕೋಟಿಗೂ ಹೆಚ್ಚು ಜನ ಆದಾಯ ತೆರಿಗೆ ಸಲ್ಲಿಸಿದ್ದಾರೆ ಎಂದು ಸಚಿವಾಲಯ ತಿಳಿಸಿದೆ. ಆಯುಷ್ ವೈದ್ಯಕೀಯ ಪದ್ಧತಿ ಸೇರಿದಂತೆ ಹಲವು ದೇಶೀಯ ಧ್ಯಾನ ಪರಂಪರೆಗಳ ಬೆಳವಣಿಗೆಗೆ ಸಂಬಂಧಿಸಿದಂತೆ ಶೀಘ್ರದಲ್ಲೇ ಉನ್ನತ ಮಟ್ಟದ ಸಭೆ ಕರೆಯಲಾಗುವುದು ಎಂದು ಐಟಿ ಬಿಟಿ ಹಾಗೂ ಉನ್ನತ ಶಿಕ್ಷಣ ಖಾತೆ ಸಚಿವ ಡಾ ಸಿಎನ್ ಅಶ್ವತ್ಥನಾರಾಯಣ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಕಾರ್ಯಕ್ರಮವೊಂದರಲ್ಲಿ ಅವರು ಕೃತಕ ಉಪಗ್ರಹ ತಂತ್ರಜ್ಞಾನ ಅಗಾಧವಾಗಿ ಬೆಳೆದಿದ್ದು ಜನಸಮುದಾಯದ ಒಳಿತಿಗಾಗಿ ಬಳಸಿಕೊಂಡು ಮುನ್ನಡೆಯಬೇಕಿದೆ. ಪ್ರಬಲ ಇಚ್ಛಾಶಕ್ತಿಯಿಂದ ಪರಿವರ್ತನೆ ಸಾಧ್ಯ ಎಂದರು. ಆಧುನಿಕ ಜೀವನ ಶೈಲಿಯಿಂದ ವಿವಿಧ ಬಗೆಯ ಸಂಕೀರ್ಣ ಆರೋಗ್ಯ ಸಮಸ್ಯೆಗಳು ಹಲವರನ್ನು ಕಾಡುತ್ತಿದೆ. ಕೈಗೆಟುಕುವ ದರದಲ್ಲಿ ಮತ್ತು ಮನೆ ಬಾಗಿಲಿಗೆ ಗುಣಮಟ್ಟದ ಸೌಲಭ್ಯಗಳನ್ನು ಒದಗಿಸಬೇಕಾದ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. And I really congratulate ABP for organizing Jignasa in a very big way. And by doing so, all the challenges whatever has been faced is been, you know, communicated. So we need to hear each other and resolve. This is the best platform. This is the best platform probably to address our grievances and challenges. So industry definitely can look up to resolve those problems. Definitely our government in state of Karnataka will take it up, and PC Monji has been mentioning about it. Definitely the state can show the lead for the entire country. State of Karnataka will show the way for the entire other states to follow, will resolve it. It's not a big issue, man. Definitely we have resolved many of the issues. It's not a big issue. ಹೊಸ ಶಿಕ್ಷಣ ನೀತಿಗೆ ತಕ್ಕಂತೆ ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳನ್ನು ಒದಗಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಅಬಕಾರಿ ಸಚಿವ ಕೆ ಗೋಪಾಲಯ್ಯ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿಂದು ಅವರು ಬರುವ ವರ್ಷದಿಂದ ಪ್ರಾಥಮಿಕ ಹಂತದಿಂದಲೇ ನೂತನ ಶಿಕ್ಷಣ ನೀತಿ ಜಾರಿಯಾಗಲಿದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಆಧುನಿಕ ಗ್ರಂಥಾಲಯ, ಪ್ರಯೋಗಾಲಯ, ಕಂಪ್ಯೂಟರ್ ಲ್ಯಾಬ್ಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇದರಿಂದ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ವಂಶ ಪಾರಂಪರಿಕ ರಾಜಕಾರಣ ವಿರುದ್ಧ ಹೋರಾಡುವುದು ನಮ್ಮ ಮುಂದಿರುವ ಸವಾಲು ಎಂದು ಬಿಜೆಪಿ ರಾಷ್ಟೀಯ ಅಧ್ಯಕ್ಷ ಜೆಪಿ ನಡ್ಡಾ ಹೇಳಿದ್ದಾರೆ. ಬಿಹಾರದ ಪಾಟ್ನಾದಲ್ಲಿಂದು ಬಿಜೆಪಿ ಜಿಲ್ಲಾ ಘಟಕಗಳ ಮುಖ್ಯಸ್ಥರನ್ನು ಉದ್ದೇಶಿಸಿ ವರ್ಚುವಲ್ ಮೂಲಕ ಮಾತನಾಡಿದ ಅವರು, ಕಾಂಗ್ರೆಸ್, ಪಿಡಿಪಿ, ನ್ಯಾಷನಲ್ ಕಾನ್ಫರೆನ್ಸ್, ಶಿರೋಮಣಿ ಅಕಾಲಿದಳ, ಸಮಾಜವಾದಿ ಪಕ್ಷ, ಆರ್ಜೆಡಿ, ಟಿಆರ್ಎಸ್ ಹಾಗೂ ಶಿವಸೇನಾ ಪಕ್ಷಗಳಲ್ಲಿ ಕುಟುಂಬ ಕೇಂದ್ರಿತ ರಾಜಕಾರಣ ಮುಂದುವರೆದಿದೆ. ಆದರೆ ಬಿಜೆಪಿ ಈ ಪ್ರವೃತ್ತಿಯಿಂದ ಸಂಪೂರ್ಣ ಹೊರತಾಗಿದ್ದು ತತ್ವ ಸಿದ್ಧಾಂತದ ರಾಜಕಾರಣ ಮಾಡುತ್ತಿದೆ ಎಂದು ಹೇಳಿದರು. ಬಿಜೆಪಿ ಕಚೇರಿಗಳನ್ನು ಕಾರ್ಯಾಲಯ ಎಂದು ಪರಿಗಣಿಸುತ್ತೇವೆ. ಕಚೇರಿಗಳು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಮುಕ್ತಾಯವಾಗದಿದ್ದು ಕಾರ್ಯಾಲಯ ಸಿದ್ಧಾಂತದ ಜೀವಂತ ಸಾಕಾರವಾಗಿದ್ದು ಅದು ಎಂದಿಗೂ ಮುಚ್ಚುವುದಿಲ್ಲ ಎಂದು ಹೇಳಿದರು. हमारा कार्यालय दुनिया की कोई भी जानकारी खबर चाहिए उसकी व्यवस्था, चर्चा करने के लिए कॉन्फ्रेंस हॉल है, यानी पार्टी ने हार्डवेयर तैयार किया है लेकिन सॉफ्टवेयर हमको बरकरार रखना है, ये हमारी जिम्मेवारी है.
ಕೇಂದ್ರ ಸರ್ಕಾರಿ ಸ್ವಾಮ್ಯದ ಸಹಕಾರಿ ಭಾರತೀಯ ಮತ್ಸ್ಯ ಪ್ರಕೋಷ್ಠದ ವತಿಯಿಂದ ಸಹಕಾರಿ ಸಂಸ್ಥೆಗಳ ಮೂಲಕ ಮೀನುಗಾರರಿಗೆ ಉದ್ಯೋಗ ಸೃಷ್ಟಿ ಹಾಗೂ ಮೀನಿನ ಉಪ ಉತ್ಪನ್ನಗಳ ಕುರಿತ ರಾಷ್ಟೀಯ ಕಾರ್ಯಾಗಾರ ಮಂಗಳೂರಿನಲ್ಲಿ ನಡೆಯಿತು. ಸಹಕಾರಿ ಭಾರತಿ ಉಪಾಧ್ಯಕ್ಷ ಕೃಷ್ಣರೆಡ್ಡಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ನಂತರ ಕೃಷ್ಣರೆಡ್ಡಿ ಮೀನುಗಾರಿಕಾ ಸಹಕಾರಿ ಸಂಸ್ಥೆಗಳಿಂದ ವಿವಿಧ ಉದ್ಯೋಗಗಳ ಸೃಷ್ಟಿಗೆ ಬಗ್ಗೆ ಚಿಂತನಾ ಮಂಥನ ನಡೆಯಬೇಕಿದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅನುಷ್ಠಾನಗೊಂಡಿದ್ದು ಯೋಜನೆ ಸದುಪಯೋಗ ಎಲ್ಲರಿಗೂ ದೊರೆಯಬೇಕು ಎಂದರು. ರಮೇಶ್ ವೈದ್ಯ, ಸಹಕಾರಿ ಭಾರತೀಯು ಮತ್ಸ್ಯಕ್ರಾಂತಿ ಯೋಜನೆಯ ಮೂಲಕ ಮೀನುಗಾರರ ಸಾಮಾಜಿಕ ಮತ್ತು ಆರ್ಥಿಕ ಉನ್ನತೀಕರಣಕ್ಕೆ ಶ್ರಮಿಸುತ್ತಿದೆ. ಮೀನಿನ ಉಪ ಉತ್ಪನ್ನಗಳ ಉತ್ಪಾದನೆಗೆ ಹಲವು ಕ್ರಮಗಳನ್ನು ಕೈಗೊಂಡಿದೆ ಎಂದು ಹೇಳಿದರು. ರಾಯಚೂರು ಜಿಲ್ಲೆಯ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಘದ ಮಹಿಳಾ ಸ್ವಸಹಾಯ ಸದಸ್ಯರು ರಾಷ್ಟ್ರಧ್ವಜ ತಯಾರಿಕೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಹರ್ ಘರ್ ತಿರಂಗ ಯಶಸ್ವಿಗೊಳಿಸುವುದರ ಜೊತೆಗೆ ಮಹಿಳೆಯರನ್ನು ಸ್ವ ಉದ್ಯೋಗಿಗಳನ್ನಾಗಿ ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಮಹಿಳಾ ಸಂಘದ ಸದಸ್ಯೆ ನರ್ಮದಾ ರಾಷ್ಟ್ರಧ್ವಜ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುವುದು ತುಂಬಾ ಅನುಕೂಲಕರವಾಗಿದೆ ಎಂದರು. ಒಕ್ಕೂಟದ ಎಲ್ಲ ಸದಸ್ಯರುಗಳು ಇದರಿಂದ ಉಪಯೋಗ ಪಡ್ಕೊಂಡಿದ್ದೀವಿ, ಹೊಲಿತಾ ಇದ್ದೀವಿ. ಇದನ್ನ ಆಗಸ್ಟ್ 11-17 ಮನೆ ಮನೆಗೆ ಇದನ್ನ ಏರಿಸಬೇಕು ಅಂತ ಇದು ಮಾಡಿದೆ, ನಿರ್ಣಯ ಆಗಿದೆ. ಅದಕ್ಕೆ ನಾವೆಲ್ಲರೂ ಸದಸ್ಯರೆಲ್ಲರೂ ಸೇರಿ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದಾಗಿದೆ, ಎಲ್ಲರಿಗೂ ಉಪಯೋಗ ಆಗಿದೆ, ಸಹಾಯ ಆಗಿದೆ. ಅದೇ ಥರನೂ ಎಲ್ಲರೂ ಹೆಮ್ಮೆ ಪಡ್ತಾ ಇದ್ದಾರೆ. ಧ್ವಜವನ್ನು ಇದು ಮಾಡೋದು ನಾವು ಹೊಲೆಯೋದ್ರಿಂದ ನಮಗೂ ಹೆಮ್ಮೆ ಅನಿಸಿದೆ. ಈ ಜಿಪಿದವ್ರಿಗೆ ಏನು ಮಾಡ್ತೀವಿ ಅಂತಂದ್ರೆ ವಿಜಯಲಕ್ಷ್ಮಿ ತರಬೇತಿ ಬಳಿಕ ರಾಷ್ಟ್ರಧ್ವಜ ತಯಾರಿಕೆ ಮಾಡಿದ್ದು ಹೆಚ್ಚಿನ ಸಂತಸ ಕೊಟ್ಟಿದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ನಾವು ಪಿಡಿಒಗೆ ಅವರಿಗೆ ನಾವು ಎಲ್ಲ ಹೊಲದ ಮೇಲೆ ಅವರಿಗೆ ನಾವು ಕೊಡ್ತೀವಿ. ಅವ್ರು ಏನಂದ್ರೆ ಹರಗರ ಯೋಜನೆಯ ಅಡಿಯಲ್ಲಿ ಬರುವಂತ ಎಲ್ಲ ಮನೆಗಳಲ್ಲಿ ಧ್ವಜವನ್ನು ಆರಿಸಬೇಕು 75 ಸ್ವಾತಂತ್ರ್ಯ ಅಮೃತ ಮಹೋತ್ಸವದಲ್ಲಿ ಅಂತ ಹೇಳಿದ್ದಾರೆ. ಹಂಗಾಗಿ ಅವರು ಪಿಡಿಯೋದರಲ್ಲಿ ಮನೆ ಮನೆಗೆ ಹಂಚಿ ಅವರು ಅದು ಸ್ವಾತಂತ್ರ್ಯವನ್ನು ಸಂಭ್ರಮಿಸು ಆಚರಿಸುತ್ತಾರೆ. ತಾಲೂಕು ಪಂಚಾಯಿತಿ ಕಾರ್ಯಕ್ರಮ ವ್ಯವಸ್ಥಾಪಕ ನವೀನ್ ಕುಮಾರ್, ಹರ್ ಘರ್ ತಿರಂಗ ಕಾರ್ಯಕ್ರಮ ಯಶಸ್ವಿಗೆ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು ತಮ್ಮದೇ ರೀತಿಯಲ್ಲಿ ಕೈಜೋಡಿಸುವ ಮೂಲಕ ಆದಾಯ ಗಳಿಸಲು ನೆರವಾಗಿದೆ ಎಂದು ಅಭಿಪ್ರಾಯಪಟ್ಟರು. 11-17 ಈ ಧ್ವಜಗಳನ್ನು ಎಲ್ಲ ಮನೆಗಳ ಮೇಲೆ ಧ್ವಜಗಳನ್ನು ಹಾರುವಂತೆ ಮಾಡಬೇಕು. ನಾವು ಇವರಿಗೆ ಒಂದು ಟಾರ್ಗೆಟ್ ಕೊಟ್ಟಿದ್ದೀವಿ. ನಿನ್ನೆಲಿಂದ ಸ್ಟಾರ್ಟ್ ಆಗಿದೆ ಸ್ಟಿಚಿಂಗ್. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮರೆಡ್ಡಿ, 178 ಗ್ರಾಮ ಪಂಚಾಯಿತಿಗಳಲ್ಲಿ ರಾಷ್ಟ್ರಧ್ವಜ ತಯಾರಿಕೆ ಕಾರ್ಯ ಪ್ರಗತಿಯಲ್ಲಿದ್ದು ಒಟ್ಟು 550 ಮಹಿಳಾ ಸದಸ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. ಅತಿ ಅವಶ್ಯಕತೆ ಇದೆ. ಸಾರ್ವಜನಿಕರು ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಮೇಲೆ ಈ ಒಂದು ತಿರಂಗವನ್ನು ಆರಿಸಬೇಕಾಗ್ತದೆ. ಉದ್ದೇಶ ಇಷ್ಟೇ, ನಮ್ಮ ರಾಷ್ಟ್ರಕ್ಕೆ ಸ್ವತಂತ್ರ ಲಭಿಸಿ 75 ವರ್ಷಗಳಾಯಿತು. ಅಮೃತ ಮಹೋತ್ಸವದ ಒಂದು ಅಂಗವಾಗಿ ನಾವೇನು ದಾಶ ಸಂಕುಲೆಯಿಂದ ನಾವು ಸ್ವತಂತ್ರವನ್ನು ಪಡೆದಿದ್ದೀವಿ.
ಅದಕ್ಕೆ ಸಾಕಷ್ಟು ತ್ಯಾಗ ಬಲಿದಾನಗಳನ್ನು ನಾವು ನೋಡಿದೀವಿ. ಆ ಒಂದು ಸವಿನೆನಪಿಗಾಗಿ ಅಮೃತ ಮಹೋತ್ಸವದ ಅಂಗವಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ತಿರಂಗವನ್ನು ಆರಿಸಿ ರಾಷ್ಟ್ರ ಪ್ರೇಮವನ್ನು ನಾವು ಮೆರಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ. ಅದಕ್ಕೆ ಅದರ ತಕ್ಕಂಗೆ ನಾವು ಪ್ರಿಪರೇಷನ್ ಕೂಡ ಮಾಡ್ಕೊಂಡಿದ್ದೀವಿ. ಕೋಲಾರ ಜಿಲ್ಲೆಯ ಕೋಡಿ ರಾಮಸಂದ್ರ ಗ್ರಾಮದ ಅಂಕನವಾಡಿ ಕೇಂದ್ರ ಖಾಸಗಿ ನರ್ಸರಿಗಳನ್ನು ಮೀರಿಸುವಂತೆ ನಿರ್ಮಾಣಗೊಂಡಿದೆ. ಕೊಠಡಿಯ ಗೋಡೆ ಮೇಲೆ ಆಕರ್ಷಕ ಬರವಣಿಗೆ ಅಂಕಿ ಅಂಶಗಳಿಂದ ಸಿಂಗಾರಗೊಂಡಿದ್ದು ಚಿಣ್ಣರನ್ನು ಕೈಬೀಸಿ ಕರೆಯುತ್ತಿದೆ. ನ್ಯೂಸ್ನೊಂದಿಗೆ ಅಂಬಿಕಾ. ತಮ್ಮ ಮಗಳು ಈಗ ಮಕ್ಕಳೊಂದಿಗೆ ಬೆರೆತು ಆಟ ಪಾಠ ಕಲಿಯುತ್ತಿದ್ದಾಳೆ ಎಂದು ತಿಳಿಸಿದರು. ಎಲ್ಲನೂ ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಮಾತಾಡೆ, ಎಲ್ಲ ಆಕ್ಟಿವ್ ಆಗಿದ್ದಲ್ಲ, ಸ್ವಲ್ಪ ಪರವಾಗಿಲ್ಲ ಮೊದಲಿಗಿಂತ ಇವಾಗ. ಎ ಬಿ ಸಿ ಡಿ ಹೇಳ್ತಾಳೆ, ಮತ್ತೆ 1 2 3 ಹೇಳ್ತಾಳೆ, ಸ್ವಲ್ಪ ರೈಮ್ಸ್ ಹೇಳ್ತಾಳೆ, ಮತ್ತೆ ಪ್ರಾಣಿ ಪಕ್ಷಿಗಳನ್ನೆಲ್ಲ ಗುರುತಿಸೋದು ಈ ತರ ಎಲ್ಲ ಚೆನ್ನಾಗಿ ಸ್ವಲ್ಪ ಆಕ್ಟಿವ್ ಆಗಿದ್ದಲ್ಲ. ಮನೆಯಲ್ಲೂ ಆಟ ಆಡ್ಕೊಂಡು. ತಮ್ಮ ಮಗು ಅಂಗನವಾಡಿ ಕೇಂದ್ರಕ್ಕೆ ಸೇರಿದಾಗಿನಿಂದ ಕಲಿಕೆಯಲ್ಲಿ ಸಾಕಷ್ಟು ಮುಂದುವರೆದಿದ್ದಾಳೆ ಎಂದು ತಿಳಿಸಿದರು. ಹೇಳ್ತಾನೆ, 1 2 ಹೇಳ್ತಾನೆ, ಇನ್ನೂ ಎಲ್ಲ ಹೇಳ್ತಾ ಇರ್ತಾನೆ ಸರ್. ಅವ್ರ ಮಿಸ್ ಹೇಳ್ಕೊಡೋದನ್ನೆಲ್ಲ ಹೇಳ್ತಾ ಇರ್ತಾನೆ. ಊಟ ಸರ್ ಕೊಡ್ತಾ ಇರ್ತಾರೆ, ಅನ್ನ ಸಾಂಬಾರು ಹೆಸರುಕಾಳು ಚಿಕ್ಕಿ ಮೊಟ್ಟೆ ಎಲ್ಲ ಕೊಡ್ತಾರೆ ಸರ್. ಅಂಗನವಾಡಿ ಕಾರ್ಯಕರ್ತೆ ಪದ್ಮ ಎಲ್ಲ ರೀತಿ ಮೂಲಸೌಕರ್ಯವನ್ನು ಒದಗಿಸಲಾಗಿದೆ ಎಂದರು. ಹಂಗಾಗಿ ಈ ತಿಂಗಳು 4-5 ಜನ ಇಷ್ಟೇ ಬರ್ತಾ ಇದ್ದಾರೆ. ಆ ಮಕ್ಕಳು ಸ್ವಲ್ಪ ಅಳ್ತಾರೆ, ಆಮೇಲೆ ಅವರೇ ಸರೋಗ್ತಾರೆ. ಹಂಗಾಗಿ ನಾವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ಇದು ಮಾಡ್ಕೊತ ಇದ್ದೀವಿ. ಇವಾಗ ಟೋಟಲ್ ಆಗಿ 20 ಜನ ಇದ್ದಾರೆ ಸರ್. ಬರೋದಂದ್ರೆ ಒಂದು 17 ಜನ 17 ಜನ 16 ಜನ ಹಂಗೆ ಬರ್ತಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಉಪನಿರ್ದೇಶಕ ಮುದ್ದಣ್ಣ, ಮಾದರಿ ಅಂಗನವಾಡಿ ನಿರ್ಮಾಣಕ್ಕೆ ಸರ್ಕಾರದಿಂದ 20 ಲಕ್ಷ ಅನುದಾನ ನೀಡಲಾಗುತ್ತಿದೆ. ಈ ಅನುದಾನದಿಂದ ಅಂಗನವಾಡಿ ಕೇಂದ್ರಗಳನ್ನು ಉನ್ನತೀಕರಿಸಲು ಸಹಾಯವಾಗಿದೆ ಎಂದು ಮಾಹಿತಿ ನೀಡಿದರು. ಕಟ್ಟಡ ಮಾಡಿಕೊಡುವಂತದ್ದು ಸರ್ಕಾರದ ಯೋಜನೆಯಲ್ಲಿದೆ. ಮೊನ್ನೆ ಈಗ ಮೊನ್ನೆ ನಿರ್ದೇಶಕರ ಸಭೆಗಳೆಲ್ಲ ಚರ್ಚೆ ಮಾಡಿದ್ದಾರೆ. ಸೊ ಅದರಂತೆ ನಾವು ತಯಾರಾಗಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅಂಗನವಾಡಿ ಕಟ್ಟಡಗಳಿಗೆ ಕೇಂದ್ರಗಳಿಗೆ ಎಲ್ಲ ಸುಸರ್ಜಿತವಾದ ಕಟ್ಟಡ ಕೊಡುವಂತದ್ದು ಒಂದು ಸರ್ಕಾರದ ಉದ್ದೇಶ. ನಗರದಲ್ಲಿ ನಿನ್ನೆ ರಾತ್ರಿಯಿಂದ ಧಾರಾಕಾರ ಮಳೆಯಾಗುತ್ತಿದ್ದು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ನಗರದ ಯಶವಂತಪುರ, ಗೊರಗುಂಟೆಪಾಳ್ಯ, ಪೀಣ್ಯ, ಯಲಹಂಕ, ಮಾಗಡಿ ರಸ್ತೆ, ಜಯನಗರ, ಬನಶಂಕರಿ, ಮೆಜೆಸ್ಟಿಕ್, ಶಿವಾಜಿನಗರ, ಕೆಂಗೇರಿ, ಜೆಸಿ ನಗರ, ಹೆಬ್ಬಾಳ ಸೇರಿ ವಿವಿಧ ಬಡಾವಣೆಯಲ್ಲಿ ಧಾರಾಕಾರ ಮಳೆಯಾಗಿದೆ. ತಗ್ಗು ಪ್ರದೇಶಗಳಲ್ಲಿರುವ ವಿವಿಧ ಕೆಳಸೇತುವೆಗಳಲ್ಲಿ ನೀರು ನಿಂತಿದ್ದು ವಾಹನ ಸವಾರರು ಪರದಾಡುವಂತಾಗಿತ್ತು. ಹಲವು ಪ್ರದೇಶಗಳಲ್ಲಿ ರಸ್ತೆಗಳಲ್ಲಿ ನೀರು ನಿಂತು ವಾಹನ ಸಂಚಾರಕ್ಕೆ ಅಡ್ಡಿಯಾಗಿತ್ತು. ರಾಜಧಾನಿ ಬೆಂಗಳೂರಿನಲ್ಲಿ ಇನ್ನೂ 2 ದಿನ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಜಮ್ಮು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆಯ ಬಿನ್ನೇರಿ ಪ್ರದೇಶದಲ್ಲಿ ಸೇನೆ ಮತ್ತು ಭಯೋತ್ಪಾದಕರ ನಡುವೆ ನಡೆದ ಗುಂಡಿನ ಚಕಮಕಿಯಲ್ಲಿ ಒಬ್ಬ ಭಯೋತ್ಪಾದಕ ಹತನಾಗಿದ್ದಾನೆ. ಮೃತ ಭಯೋತ್ಪಾದಕ ಇರ್ಷಾದ್ ಅಹಮದ್ ಎಂದು ಗುರುತಿಸಲಾಗಿದೆ. ಈತ ನಿಷೇಧಿತ ಸಂಘಟನೆ ಲಷ್ಕರ್ ಎ ತೊಯ್ಬಾದೊಂದಿಗೆ ಸಂಪರ್ಕ ಹೊಂದಿದ್ದ ಎನ್ನಲಾಗಿದೆ. ಬರ್ಮಿಂಗ್ಹ್ಯಾಂನಲ್ಲಿ ನಡೆಯುತ್ತಿರುವ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಭಾರತ ಮತ್ತೊಂದು ಚಿನ್ನದ ಪದಕ ಮುಡಿಗೇರಿಸಿಕೊಂಡಿದೆ. ಪುರುಷರ 67 ಕೆಜಿ ವಿಭಾಗದಲ್ಲಿ ಜೆರೆಮೆ ಲ್ಯಾಲ್ರಿನ್ ರುಂಗಾ ಅವರು ಚಿನ್ನದ ಪದಕ ಗೆದ್ದಿದ್ದಾರೆ. ಒಟ್ಟು 300 ಕೆಜಿ ಭಾರ ಎತ್ತುವ ಮೂಲಕ ದೇಶಕ್ಕೆ ಸ್ವರ್ಣ ಪದಕವನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
एशियन जूनियर में अपने आप को साबित किया, उन्होंने वहां पे सिल्वर मेडल जीते। इस तरह से तमाम जो प्रतियोगिता बड़ी प्रतियोगिताएं थी, चाहे वो जूनियर स्तर की रही हो या सीनियर स्तर पे रही हो, उन्होंने लगातार वो अपने आप को साबित करते आए। ये दुर्भाग्यपूर्ण रहा कि वो टोक्यो ओलंपिक के लिए क्वालिफाई नहीं कर पाए थे और इसका उन्होंने कहीं ना कहीं अफसोस भी था और इस बात को उन्होंने कई प्लेटफॉर्म से इस बात को। पुरुषर 67 kg भार ಎತ್ತುವ ವಿಭಾಗದಲ್ಲಿ ಚಿನ್ನದ ಪದಕ ಗೆದ್ದಿರುವ ಅಥ್ಲೀಟ್ ಜೆರಿಮೆ ಲಾಲ್ ರೆನುಂಗಾ ಅವರನ್ನು ಅಭಿನಂದಿಸಿರುವ ಪ್ರಧಾನಿ ನರೇಂದ್ರ ಮೋದಿ, ಯುವಶಕ್ತಿ ಇತಿಹಾಸ ಸೃಷ್ಟಿಸುತ್ತಿದೆ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿ ಯುವ ಜನಾಂಗಕ್ಕೆ ಸ್ಫೂರ್ತಿಯಾಗಿದ್ದಾರೆ ಎಂದು ಟ್ವೀಟ್ ಮಾಡಿದ್ದಾರೆ. ಅನುರಾಗ್ ಸಿಂಗ್ ಠಾಕೂರ್ ನೇ ಯೇ ಟ್ವೀಟ್ ಕೇಂದ್ರ ಕ್ರೀಡಾ ಸಚಿವ ಅನುರಾಗ್ ಸಿಂಗ್ ಠಾಕೂರ್ ಖೇಲೋ ಇಂಡಿಯಾ ಕ್ರೀಡಾಕೂಟದಿಂದ ಹೊರಹೊಮ್ಮಿದ ಅದ್ಭುತ ಕ್ರೀಡಾಪಟುವಾಗಿರುವ ಅವರ ಸಾಧನೆ ಬಗ್ಗೆ ದೇಶ ಹೆಮ್ಮೆ ಹೊಂದಿದೆ ಎಂದು ಟ್ವೀಟ್ನಲ್ಲಿ ಶ್ಲಾಘಿಸಿದ್ದಾರೆ. ಅಥ್ಲೀಟ್ ಫ್ರಾಮ್ ಖೇಲೋ ಇಂಡಿಯಾ ಟು ಟಾಪ್ ಸ್ಕೋರ್ ಗ್ರೂಪ್ ಆರ್ ಯೇ ಜೋ ಟ್ವೀಟ್ ಹೇ ವೋ ಕೇಂದ್ರೀಯ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಮೃತ ಭಾರತಿಗೆ ಕನ್ನಡ ಧಾರತಿ ವಿಶಿಷ್ಟ ಕಾರ್ಯಕ್ರಮ, ಹರ್ ಘರ್ ತಿರಂಗ ಅಭಿಯಾನ ಯಶಸ್ವಿಗೊಳಿಸಲು ದೇಶವಾಸಿಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಕರೆ. ಸೈಬರ್ ಅಪರಾಧ ಹೆಚ್ಚಳ ಕಳವಳಕಾರಿ, ಪೊಲೀಸ್ ಇಲಾಖೆಯಲ್ಲಿ ಕಾಲಾನುಸಾರ ಬದಲಾವಣೆ ಅಗತ್ಯ, ಉಪರಾಷ್ಟಪತಿ ಎಂ ವೆಂಕಯ್ಯನಾಯ್ಡು. ಆದಾಯ ತೆರಿಗೆ ಪಾವತಿಸಲು ಇಂದು ಕೊನೆಯ ದಿನ, 5 crore ಹೆಚ್ಚು ಮಂದಿಯಿಂದ ತೆರಿಗೆ ಪಾವತಿ. ದೇಶೀಯ ಧ್ಯಾನ ಪರಂಪರೆಗೆ ಆದ್ಯತೆ, ಪ್ರಬಲ ಇಚ್ಛಾಶಕ್ತಿಯಿಂದ ಬದಲಾವಣೆ ಸಾಧ್ಯ, ಡಾ ಸಿಎನ್ ಅಶ್ವತ್ಥನಾರಾಯಣ. ನಮ್ಮ ವಾರ್ತಾ ಪ್ರಸಾರವನ್ನು ನೀವು ಡಿಡಿ ಚಂದನ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲೂ ವೀಕ್ಷಿಸಬಹುದು. ನಮ್ಮ ಮುಂದಿನ ವಾರ್ತಾ ಪ್ರಸಾರ ಸಂಜೆ 7 ಗಂಟೆಗೆ. ನಮಸ್ಕಾರ.